मुलबागल तालूक मल्लायकनहळ्ळि ग्राम पंचायतीय 17 सदस्यरल्लि अध्यक्षरिगे 11 महा मतगळन्नु बहुमतदिंद गेलिसतक्कंत एल्ल नम्म सदस्यरिगू हागू नम्म पंचायतीय एल्ल नायकरिगू धन्यवादगळन्नु तिळिसुत्तेने। मोट्टमोदल बारि एनु इवरेल्लर सहकार कोट्टु पत्तूर मंजण्ण अवरु बेंबलदिंद पत्तूर मंजण्ण इडी पंचायती नम्म तालूकल्लि हेंगे नावु हेसरु माडबेकु अंत बंदिद्दारे। अदे रीतियल्लि मल्लायकनहळ्ळि पंचायती कूड नम्म इदरल्लि इरबेकु अंत हेळिबिट्टु मल्लायकनहळ्ळि पंचायतीयल्लि नन्न पत्तूर मंजण्ण अवरु नीलकंठण्ण अवरु नीलकंठण अवरु पत्तूर मंजण्ण अवरु इब्बरु बेंबलदिंद अवर सहकारदिंद नन्न अध्यक्षरागि माडिद्दारे। नानु अवर ऋण खंडितवागि तीरिसिकोळ्ळुत्तेने। नानु यावदे पत्तूर मंजण्ण के जय कोत्तूर महाराज के जय कोत्तूर महाराज के मुलबागल तालूक मल्लायकनहळ्ळि ग्राम पंचायतीय 17 सदस्यरल्लि अध्यक्षरिगे 11 महा मतगळन्नु बहुमतदिंद गेलिसतक्कंत एल्ल नम्म सदस्यरिगू हागू नम्म पंचायतीय ಎಲ್ಲ ನಾಯಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ। ಮೊಟ್ಟಮೊದಲ ಬಾರಿ ಏನು ಇವರೆಲ್ಲರ ಸಹಕಾರ ಕೊಟ್ಟು ಕೊತ್ತೂರು ಮಂಜಣ್ಣ ಅವರು ಬೆಂಬಲದಿಂದ ಕೊತ್ತೂರು ಮಂಜಣ್ಣ ಇಡಿ ಪಂಚಾಯಿತಿ ನಮ್ಮ ತಾಲೂಕಲ್ಲಿ ಹೆಂಗೆ ನಾವು ಹೆಸರು ಮಾಡಬೇಕು ಅಂತ ಬಂದಿದ್ದಾರೆ। ಅದೇ ರೀತಿಯಲ್ಲಿ ಮಲ್ಲಾಯಕನಹಳ್ಳಿ ಪಂಚಾಯಿತಿ ಕೂಡ ನಮ್ಮ ಇದರಲ್ಲಿ ಇರಬೇಕು ಅಂತ ಹೇಳಿಬಿಟ್ಟು ಮಲ್ಲಾಯಕನಹಳ್ಳಿ ಪಂಚಾಯಿತಿಯಲ್ಲಿ ನನ್ನ ಕೊತ್ತೂರು ಮಂಜಣ್ಣ ಅವರು ನೀಲಕಂಠಣ್ಣ ಅವರು ನೀಲಕಂಠಣ್ಣ ಅವರು ಕೊತ್ತೂರು ಮಂಜಣ್ಣ ಅವರು ಇಬ್ಬರು ಬೆಂಬಲದಿಂದ ಅವರ ಸಹಕಾರದಿಂದ ನನ್ನ ಅಧ್ಯಕ್ಷರಾಗಿ ಮಾಡಿದ್ದಾರೆ। ನಾನು ಅವರ ಋಣ ಖಂಡಿತವಾಗಲೂ ತೀರಿಸಿಕೊಳ್ಳುತ್ತೇನೆ। ನಾನು ಯಾವುದೇ ಕಾರಣಕ್ಕೆ ಅವರ ಮಾತು ಕಡ್ಡಾಯ ಇಲ್ಲ। ಮತ್ತೆ ಏನು ಇವತ್ತು ನಾವು ಪಂಚಾಯಿತಿ ಅಧ್ಯಕ್ಷರಾಗಿದ್ದೀವಿ ಉಪಾಧ್ಯಕ್ಷರಾಗಿದ್ದೀವಿ ನಾವು ಖಂಡಿತವಾಗಲೂ ಈ ಮಲ್ಲಾಯಕನಹಳ್ಳಿ ಪಂಚಾಯಿತಿನ ಆದರ್ಶವಾಗಿ ಮಾಡಬೇಕು ಅಂತ ಹೇಳಿಬಿಟ್ಟು ಒಂದು ಆಸೆ ಇದೆ। ಅದನ್ನ ನಾವು ಈಗ ಹೇಳಬಾರದು, ನಾವು ಮಾಡಿ ತೋರಿಸಿದ ಮೇಲೆ ಹೇಳಬೇಕು ಅಂತ ಹೇಳಿಬಿಟ್ಟು ನಮಗೆ ಒಂದು ಇದೆ। ದಯವಿಟ್ಟು ಎಲ್ಲರ ಸಹಕಾರ ಹಿಂಗೇ ಇದ್ದರೆ ಇನ್ನೊಂದು ಸ್ವಲ್ಪ ಅಷ್ಟು ಅಭಿವೃದ್ಧಿ ಮಾಡೋಣ। ಎಲ್ಲ 30 ಪಂಚಾಯಿತಿಗಳಲ್ಲೂ ನಮ್ಮದು ಮಾದರಿ ಪಂಚಾಯಿತಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಇದೀನಿ। ಪತ್ತೂರು ಮಂಜನಾಥ್ ಬಣದಿಂದ ನೀಲಕಂಠಣ್ಣ ಸಹಕಾರದಿಂದ ಮತ್ತು ನಮ್ಮ ಸಿಂಗ್ ಅವರು ಮತ್ತು ಗೋಪಾಲಣ್ಣ ಮತ್ತೆ ನಮ್ಮ ಫ್ರೆಂಡ್ ಆದ ಯದುಪತಿ ಅವರು ತಿರುಗಿ ಇಲ್ಲಿ ನಾರಾಯಣ ಸ್ವಾಮಿ ಅವರು ಹೆಚ್ಚನಹಳ್ಳಿ ಮಂಜಣ್ಣ ಅವರು ಎಲ್ಲ ಮುಖಂಡರು ಹಿರಿಯ ಮುಖಂಡರು ನಮ್ಮ ಕೃಷ್ಣಪ್ಪನ ಅವರು ಪ್ರತಿಯೊಬ್ಬರು ನಮ್ಮ ಊರಿನ ಈ ಪಂಚಾಯಿತಿಯ ದೊಡ್ಡವರೆಲ್ಲ ಸೇರಿಬಿಟ್ಟು ನಮ್ಮನ್ನು ಆರಿಸಿದ್ದಾರೆ ಸರ್। ಅದಕ್ಕೆ ನಾವು ಒಂದು ಮಾದರಿ ಪಂಚಾಯಿತಿಯಾಗಿ ಮಾಡಬೇಕು, ಕೊತ್ತೂರು ಮಂಜಣ್ಣನಿಗೆ ಮತ್ತು ನೀಲಕಂಠಣ್ಣನಿಗೆ ಒಳ್ಳೆಯ ಹೆಸರು ತರಬೇಕು, ಒಂದು ಮಾದರಿ ಪಂಚಾಯಿತಿ ಮಾಡಿಬಿಟ್ಟು ಏನೇ ಸಮಸ್ಯೆ ಇದ್ದರೂ ನಾವು ಪರಿಹಾರ ಮಾಡಬೇಕು ಸರ್। ಅದರಲ್ಲೂ ನಮ್ಮ 17 ಜನ ಮೆಂಬರ್ಗೂ ಕೃತಜ್ಞತೆ ಹೇಳ್ತೀವಿ, ಕೂಡ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಕೃತಜ್ಞತೆ ಹೇಳ್ತೀವಿ ಸರ್। ಸರ್ ನಾವು ಕೊತ್ತೂರು ಬಣ ಸರ್, ನೀಲಕಂಠಣ್ಣ ಕೊತ್ತೂರು, ಕೊತ್ತೂರು ನೀಲಕಂಠಣ್ಣ ಅಷ್ಟೇ, ಪಕ್ಷ ಇಲ್ಲ। ಯಾವುದು ಪಕ್ಷ ಇಲ್ಲ ಸರ್, ಕೊತ್ತೂರು ಬಣ, ಕೊತ್ತೂರು ಬಣ, ಕೊತ್ತೂರು ಬ್ರ್ಯಾಂಡ್, ಕೊತ್ತೂರು ಬಣ। ನೂತನವಾಗಿ ಅಧ್ಯಕ್ಷರಾಗಿರುವ ರಮೇಶ್ ಅವರೇ ಹಾಗೂ ನೂತನವಾಗಿ ಉಪಾಧ್ಯಕ್ಷರಾಗಿರುವ ಕುಮಾರ್ ಅವರೇ ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರೇ, ಮುಖಂಡರೇ ಮತ್ತು ಇಲ್ಲಿ ನೆರೆದಿರುವಂಥ ಸಾರ್ವಜನಿಕರೇ ಹಾಗೂ ಮಾಧ್ಯಮ ಮಿತ್ರರೇ, ಇವತ್ತು ನಾವು ಕೊತ್ತೂರು ಬಣದಿಂದ ನಮ್ಗೆ ಯಾವುದೇ ಪಕ್ಷ ಏನಿಲ್ಲ, ನಮ್ಮ ಪಕ್ಷ ಒಂದೇ ಕೊತ್ತೂರು ಬಣ್ಣನ ಒಂದೇ ಒಂದು ಪಕ್ಷ ಕೊತ್ತೂರು ಬಣದಲ್ಲಿ ಶ್ರೀ ಕೊತ್ತೂರು ಅಣ್ಣ ಮತ್ತು ಈ ನೀಲಕಂಠೇಗೌಡರ ಅನುಯಾಯಿಗಳಾಗಿ ನಾವು ಈ ಪಂಚಾಯಿತಿಯನ್ನು ಇವರಿಬ್ಬರನ್ನ ಗೆಲ್ಲಿಸ್ಕೊಂಡಿದ್ದೀವಿ। ಈ ಪಂಚಾಯಿತಿಯನ್ನು ಮುಳಬಾಗಲು ತಾಲೂಕಲ್ಲಿ ಒಳ್ಳೆ ಮಾದರಿ ಪಂಚಾಯಿತಿಯಾಗಿ ಮಾಡಬೇಕು ಅಂತ ನಾನು ಅವರಲ್ಲೂ ಕಳಕಳಿಯಿಂದ ಕೇಳ್ಕೊಳ್ತೀನಿ। ಮುಂದೆ ಏನೇ ಸಮಸ್ಯೆ ಬಂದರೂ ಕೂತ್ಕೊಂಡು ಇಲ್ಲೇ ಪರಿಹಾರ ಮಾಡಿ ಎಲ್ಲ ಗ್ರಾಮಗಳಲ್ಲಿ ನೈರ್ಮಲ್ಯ ಮತ್ತು ಮೂಲ ಸೌಕರ್ಯಗಳೇನಿದೆ, ಕುಡಿಯುವ ನೀರು ಏನಿದೆ ಅದನ್ನು ಆದ್ಯತೆ ಮೇರೆಗೆ ಗಮನ ಹರಿಸಿ ರಸ್ತೆ ನಮ್ಮೂರು ನಮ್ಮ ರಸ್ತೆ ಇದು ಮತ್ತು ಎನ್ ಆರ್ ಇ ಜಿ ನರೇಗಾ ಇದರಲ್ಲ ನರೇಗಾ ಯೋಜನೆಯಲ್ಲಿ ಏನು ಜನರಿಗೆ ಫಲಾನುಭವಿಗಳಿಗೆ ತಲುಪಬೇಕೋ ಆ ಫಲಾನುಭವಿಗಳನ್ನು ಕಟ್ಟುನಿಟ್ಟಾಗಿ ಅವ್ರಿಗೆ ತಲುಪುವಂಥ ಕಾರ್ಯವನ್ನು ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮಾಡಿ ಮಾದರಿ ಗ್ರಾಮ ಪಂಚಾಯತಿ ಮಾಡಬೇಕಂತೇಳಿ ನನ್ನ ಅವರಲ್ಲಿ ಕಳಕಳಿಯಿಂದ ಪ್ರಾರ್ಥಿಸ್ತೀನಿ। ಸಾಕು ಇದ್ದಂಗಿದೆ।
ಇವತ್ತು ದಿವಸ ಮಲ್ನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಮಲ್ನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಕೊತ್ತೂರು ಮಂಜುನಾಥ್ ಬಣ ಇವತ್ತು ಜೈಬೇರಿಯನ್ನು ಬಾರಿಸಿದೆ. ಇಲ್ಲಿ ಏನಪ್ಪ ಅಂತಂದರೆ ಮಲ್ನಾಯಕನಹಳ್ಳಿ ಸುಮಾರು 20-25 ವರ್ಷಗಳಿಂದ ಇದು ಕಾಂಗ್ರೆಸ್ನ ಭದ್ರ ಬಿನಾದಿ, ಭದ್ರ ಕೋಟೆ. ಈ ಕೋಟೆಯನ್ನು ಬೆದರ್ಸೋಕ್ಕೆ ಯಾರ ಕೈಯಲ್ಲೂ ಆಗಿಲ್ಲ. ಇವತ್ತು ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಜನ ಕೊತ್ತೂರು ಮಂಜು ಬಳಗಕ್ಕೆ ಆಶೀರ್ವಾದ ಮಾಡಿ 12 ಜನ ನಮ್ಮ ಪಕ್ಷದವ್ರನ್ನ ಗೆಲ್ಲಿಸಿದ್ದಾರೆ. ಇತರ ಪಕ್ಷಗಳಿಂದ 5 ಜನ ಗೆಲ್ಲಿಸಿದ್ದಾರೆ. ಏನಪ್ಪ ಇದು ಅಂದರೆ ಮ್ಯಾಂಡೇಟು. ಮ್ಯಾಂಡೇಟ್ ಏನು ಜನ ತೀರ್ಪು ಕೊಟ್ಟಿದ್ದಾರೆ ಅಂತಂದರೆ, ಕೊತ್ತೂರು ಮಂಜು ಮಾಡಿರ್ತಕ್ಕಂಥ ಉತ್ತಮ ಸೇವೆಗಳಿಗೆ ನಿಮಗೆ ಬೆಂಬಲ ಮಾಡ್ತಾ ಇದ್ದೀವಿ, ಹೋಗಿ ಪಂಚಾಯಿತಿ ಮಾಡಿದ್ದು ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ನಮಗೆ ಪ್ರತಿರೋಧ ಒಡ್ಡುವಂಥ ಒಂದು ಇದಿಲ್ಲ ಇಲ್ಲಿ. ಯಾಕಂದರೆ ಇದು ಕಾಂಗ್ರೆಸ್ನ ಭದ್ರ ಬುನಾದಿ, ಭದ್ರ ಕೋಟೆ. ಇಲ್ಲಿ ನಮ್ಮ ಮೆಂಬರ್ಗಳಿದ್ದಾರಲ್ಲ, ವಿಶೇಷವಾಗಿ ಮೆಂಬರ್ಗಳಿಗೆ ವಿಪರೀತ ಆಶಯ ಅಂಶಗಳನ್ನೆಲ್ಲ ಒಟ್ಟಿದ್ದಾರೆ. ದುಡ್ಡು ಇನ್ನೊಂದು ಕೊಡ್ತೀವಿ, ನಿಮಗೆ ವರ್ಕ್ಗಳು ಹಾಕ್ಕೊಡ್ತೀವಿ, ಅದು ಕೊಡ್ತೀವಿ ಅಂತ. ಆದ್ರೂ ಏ ಇವರು ಮಾತಾಡಿದ್ರೆ, ನಮ್ಮ ಮೆಂಬರ್ಗಳು, ನಮ್ಮ ಸದಸ್ಯರುಗಳು ಭಾಳ ಉತ್ತಮವಾದಂಥ ಸದಸ್ಯರುಗಳು, ಅವ್ರು ಗೆಲ್ಲಿಸಿರ್ತಕ್ಕಂಥ ನಾಯಕರುಗಳು ಅಷ್ಟೇ ಭಾಳ ಮುತುವರ್ಜಿ ವಹಿಸಿ ನನ್ನ ಮುಂದೆ ಹೇಳಿದ್ರು, ನಮ್ಮ ಮೆಂಬರ್ಗಳು ಏನು ಕೊತ್ತೂರು ಮಂಜು ಬಳಗ ಇದ್ದೀವೋ ಅವರೆಲ್ಲರೂ ಯಾವುದೇ ಕಾರಣಕ್ಕೂ ತಪ್ಪಬಾರ್ದು, ಕರೆಕ್ಟಾಗಿ ಚುನಾವಣೆ ಮಾಡಬೇಕು ಅಂತ ಹೇಳಿದ್ರು. ಅದೇ ರೀತಿಯಾಗಿ ಮಾಡಿದ್ದಾರೆ. ಈ ವಿಜಯ ಇವತ್ತೇನು ಈ ಮಲ್ಲಾಯಕನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ವಿಜಯೋತ್ಸವ ಆಚರಿಸ್ತಾ ಇದ್ದೀವೋ, ಆ ವಿಜಯ ಕೊತ್ತೂರು ಮಂಜುದು ಅಲ್ಲ, ನಂದು ಅಲ್ಲ, ಗೋಪಾಲಕೃಷ್ಣಪ್ಪದ್ದು ಅಲ್ಲ, ಇನ್ನೊಬ್ಬರದ್ದು ಅಲ್ಲ, ಈ ಪಂಚಾಯತಿಯಲ್ಲಿ ಇರತಕ್ಕಂಥ ಎಲ್ಲ ಜನರ ಆಶೀರ್ವಾದದಿಂದ ಈ ವಿಜಯೋತ್ಸವನ ಆಚರಿಸ್ತಾ ಇದ್ದೀವಿ. ಅವ್ರಿಗೆ ಸಲ್ಲಬೇಕು, ಯಾಕಂದರೆ ಮೆಂಬರ್ಗಳನ್ನ ಕಲಿಸ್ಕೊಟ್ಟಿದ್ದಾರೆ, ಅವ್ರಿಗೆ ನಾವೆಲ್ಲರೂ ಕೃತಜ್ಞತರಾಗಿರಬೇಕು. ಈಗ ಕೊತ್ತೂರು ಮಂಜು ಮಾಡಿರ್ತಕ್ಕಂಥ ಉತ್ತಮ ಕೆಲಸಗಳು ಯಾವ ಊರಿಗೆ ಹೋದ್ರಲ್ಲಿ ಯಾವ ಮೂಲೆಗೆ ಹೋದರೂ ಹೇಳ್ತಾರೆ ಜನ. ಅದಕ್ಕೋಸ್ಕರ ಮೆಂಬರ್ಗಳು ಹಂಗೆ ಗೆಲ್ಲಿಸಿದ್ದಾರೆ. 17 ಜನ ಗೆಲ್ಲಿಸಿದ್ದಾರೆ. 13 ಗೆಲ್ಲಿಸಿದ್ದಾರೆ. 13ರಲ್ಲಿ ಒಬ್ಬರನ್ನ ಬಿಟ್ಟೋಗಿದ್ದಾನೆ. ಇರಲಿ, ಈಗ ನಮ್ಮಲ್ಲೂ ಕೂಡ ಒಡಂಬಡಿಕೆ ಮಾಡ್ಕೊಂಡಿದ್ವಿ. ಏನಂತಂದರೆ ಫಸ್ಟರ್ಮ್ ಒಂದು ವರ್ಷಕ್ಕೆ ಇವ್ರನ್ನ, ಆಮೇಲೆ ಇನ್ನೊಬ್ಬರನ್ನ ಮಾಡ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ಮಾತು ತಪ್ಪದೆ, ಚಾಚು ತಪ್ಪದೆ ಡೆಫಿನೆಟ್ಟಾಗಿ ಇನ್ನೊಬ್ರಿಗೂ ಮಾಡಿಕೊಡ್ತೀವಿ. ನಮ್ಮ ಮೆಂಬರ್ಗಳಿಗೆಲ್ಲರೂ ಕೂಡ ನಮ್ಮ ಕೊತ್ತೂರು ಮಂಜು ಬಳಗದಿಂದ ನನಗೆ ಅವರಿಗೆ ಅಭಿನಂದನೆಗಳು ಸಲ್ಲಿಸೋದಕ್ಕೆ ಇಚ್ಛೆಪಡ್ತೀನಿ. ಎಲ್ಲ ಮೆಂಬರ್ಗಳಿಗೂ ಅಭಿನಂದನೆ ಸಲ್ಲಿಸ್ತೀನಿ, ಯಾಕಂದರೆ ಒಳ್ಳೆ ಉತ್ತಮವಾದಂಥ ಮೆಂಬರ್ಗಳು ಬಂದಿದ್ದಾರೆ. ಈಗ ನಮ್ಮ ಮೆಂಬರ್ಗಳಿಗೆ ನಾನು ಕಿವಿ ಮಾತು ಹೇಳ್ತಾ ಇದ್ದೀನಿ. ಏನು ಅಂತಂದರೆ, ಉತ್ತಮವಾದಂಥ ಕೆಲಸಗಳು ಮಾಡಬೇಕು, ಸ್ವಚ್ಛವಾದಂಥ ಕೆಲಸಗಳು ಮಾಡಬೇಕು, ಆಮೇಲೆ ಲಂಚರಹಿತ ಇರಬೇಕು. ಯಾಕಂದರೆ ನಮ್ಮ ನಾಯಕ ಕೊತ್ತೂರು ಮಂಜಾಗಲಿ ನಾವಾಗಲಿ ಯಾರು ಹಿಂಗನವ್ರೇ ಹೊರತು ಹಿಂಗನವ್ರಲ್ಲ. ಆದ್ದರಿಂದ ಎಲ್ಲ ಮೆಂಬರ್ಗಳು ಕೂಡ ಉತ್ತಮವಾದ ಕೆಲಸ ಮಾಡಬೇಕು ಅಂತ ಕಿವಿ ಮಾತು ಹೇಳ್ತಾ, ಈ ಒಂದು ವಿಜಯವನ್ನು ತಂದುಕೊಟ್ಟ ಎಲ್ರಿಗೂ ಒಬ್ಬೊಬ್ಬರನ್ನು ಹೆಸರಿಟ್ಟು ಹೇಳೋಕ್ಕಾಗಲ್ಲ. ಯಾರು ಇದಕ್ಕೆ ಕಷ್ಟಪಟ್ಟಿದ್ದಾರೆ ಅವರೆಲ್ರಿಗೂ ಕೂಡ ನಾನು ನನ್ನ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಥ್ಯಾಂಕ್ ಯು. ಮತ್ತು 14 ಪಂಚಾಯತಿ ಇತ್ತು, 14 ಪಂಚಾಯತಿಯಲ್ಲಿ ಇವತ್ತು 10 ಪಂಚಾಯತಿ ಆಗಿದೆ. ನಮ್ಮ ZP ಕ್ಷೇತ್ರದಲ್ಲಿ ಟೋಟಲ್ಲು ಮಲ್ನಾಯಕನಹಳ್ಳಿ, ತಿಮ್ಮನಾಯಕನಹಳ್ಳಿ, ತಿಮ್ಮರಾಜಪಲ್ಲಿ, ದೂಲಪಲ್ಲಿ, ತಾಯ್ಲೂರು, ಯಮನತ್ತ, ಮೋತಪಲ್ಲಿ, 6 ಗ್ರಾಮ ಪಂಚಾಯತಿಗಳಿತ್ತು. 6ರಲ್ಲಿ ನಾವು 4 ಗೆದ್ದಿದ್ದೀವಿ. ದೂಲಪಲ್ಲಿ ತಾಯ್ಲೂರು ಸ್ವಲ್ಪ ಅಲ್ಲೇನಂದರೆ ಅವ್ರು 3 ಜನ 3 ಪಾರ್ಟಿಯವರು ಸೇರಿ ಮಿಕ್ಸ್ ಆಗಿ ಮಾಡಿದ್ದಾರೆ. ಇದು ನಮ್ದು ಯಾವುದೇ ಆಗಲಿ ಯಾರಪ್ಪ 4 ಪಂಚಾಯತಿಯಲ್ಲೂ ಯಾರೂ ಬೇರೆಯವ್ರನ್ನ ಸೇರಿಸ್ಕೊಂಡು ಮಾಡಿಲ್ಲ. ನಮ್ಮ ಪಕ್ಷದವರು ಪಂಚಾಯತಿನಲ್ಲೂ ಯಾರನ್ನೂ ಸೇರಿಸ್ಕೊಂಡಿಲ್ಲ. 20 ಪಂಚಾಯತಿ ಅಲ್ಲಿ ಏನು ಗೆದ್ದಿದ್ದೀವೋ ಆದರೆ ಇಲ್ಲ, ಆಮ್ಳಿಗೆ ಇದು ಗುಮ್ಕಲ್ಲೊಂದು ತಪ್ಪಿದ್ರೆ ಗುಮ್ಕಲ್ಲಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆನಂದ್ ರೆಡ್ಡಿ ಅವ್ರ ಜೊತೆ ಕೈ ಜೋಡಿಸಿ ನಾವು ಮಾಡಿದ್ದೀವಿ. 19 ಪಂಚಾಯತಿ ಅದ ಅವರು ಹೌದು ಅವರು ಕೊತ್ತೂರೇ. ಯಾಕಂದರೆ ನಮ್ಮ ಆನಂದ್ ರೆಡ್ಡಿ ನಮ್ಮ ಜೊತೆ ಇದ್ದಾನೆ. ಆತನ ಉದ್ದೇಶ ನಾವೆಲ್ಲರೂ ಒಂದಾಗಿ ಹೋಗಬೇಕು ಅನ್ನೋ ಉದ್ದೇಶ ಇದೆ. ನಮ್ಮಲ್ಲಿ ಕೆಲವರು ಇದ್ದಾರೆ ಬುದ್ಧಿ ಇಲ್ಲದೆ ಇರೋರು, ಆ ಒಂದು 5% ಅವ್ರು ಹೋಗೋದು JDS ಅವ್ರ ಜೊತೆ ಹೋಗ್ತಾರೆ, ನಾಗೇಶ್ ಜೊತೆ ಹೋಗ್ತಾರೆ, ಇನ್ನೊಬ್ರ ಜೊತೆ ಹೋಗ್ತಾರೆ. ಅವ್ರಿಗೆಲ್ಲ ಜನ ಬುದ್ಧಿ ಕಲಿಸ್ತಾರೆ, ಪಾಠ ಕಲಿಸ್ತಾರೆ. ಭಾಳ ದಿನ ಇಲ್ಲ ಈಗ, ಇವಾಗ ಹೋಗಿದ್ದೀರಾ ಏನು ಗ್ರಾಮ ಪಂಚಾಯತಿಯಲ್ಲಿ 3 ಜನ ಮಿಕ್ಸ್ ಮಾಡಿಕೊಂಡು 6 ತಿಂಗಳಲ್ಲಿ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಬರುತ್ತೆ, ಅವಾಗ ನಿಮ್ಮ ಯೋಗ ತಿಂಗಳು ಏನು ಅಂತ ಗೊತ್ತಾಗತ್ತೆ? ತೋರ್ಸ್ ಜನ ಕೇಳ್ತಾರೆ, ಮೊನ್ನೆ 6ನೆಲ್ಲ ಬಿಟ್ಲು ಸಿಬ್ರಹ್ಮರ ಇಟ್ಲು ಚಿನ್ನ ಅಂತ. ನಾವು ಹಂಗಿಲ್ಲ, ಕೊತ್ತೂರು ಮಂಜು ಬಣ್ಣ ಹಾಕ್ಕೊಂಡು ಕಾಂಗ್ರೆಸ್ ಅಂತ ಹೋಗ್ತೀವಿ. 30 ಪಂಚಾಯತಿಯಲ್ಲಿ ನಮ್ಮ ತಾಲೂಕು ಪಂಚಾಯತಿಲಿ ಹೇಳ್ತೀನಿ, 100% ಇವತ್ತು ಹೇಳ್ತಾ ಇದ್ದೀನಿ, ಮೆಜಾರಿಟಿ ತಾಲೂಕು ಪಂಚಾಯತಿ ಗೆಲ್ತೀವಿ ಕೊತ್ತೂರು ಮಂಜು ಹೆಸರಿನಲ್ಲಿ. ನಾನು ಜಿಲ್ಲಾ ಪಂಚಾಯತಿಗಳಷ್ಟೇ, 6 ಗೆಲ್ತೀವಿ. ನಾನು ಒಂದು ಬಹುಶಃ ನಿಮ್ಗೆ ಹೇಳಿದ್ದೆ, ಗ್ರಾಮ ಪಂಚಾಯತಿ ಆದಾಗ 20 ಪಂಚಾಯತಿಗೂ ಮೇಲ್ಪಟ್ಟು ನಾವು ಗೆಲ್ತೀವಿ ಅಂತ ಹೇಳಿದ್ದೆ, ಅದನ್ನು ಉಳಿಸ್ಕೊಂಡಿದ್ದೀವಿ. ಅವ್ರಿಗೆ ಯಾರು ತಾಕತ್ತಿದ್ರು ಹೇಳಲೇ ಇಷ್ಟು ಪಂಚಾಯತಿ ಬರ್ತೀವಿ ಅಂತ. ಇವತ್ತು
ಜೆ ಡಿ ಎಸ್ ಅವರು ನಮ್ಮದೇ ಅಂತಾರೆ, ನಾಗೇಶು ನಮ್ಮದೇ ಅಂತಾರೆ, ಇನ್ನೊಬ್ಬರು ನಮ್ಮದೇ ಅಂತಾರೆ. ಕ್ಲಾರಿಫೈ ಮಾಡಲಿ. ಈಗ ನಾಳೆ ಒಂದು ಕೆಲಸ ಮಾಡ್ತೀನಿ ನಾನು, ಕೊತ್ತೂರು ಮುಂಜು ಜೊತೆ ನಮ್ಮ ಯಾರು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಉಪಾಧ್ಯಕ್ಷರಿದ್ದಾರೋ ಅವರೆಲ್ಲ ಒಂದೇ ಲೈನಲ್ಲಿ ಕೂರಿಸ್ತೀವಿ. ಅವ್ರು ತಾಕತ್ತಿದ್ರೆ ಹಂಗೆ ತಾಕತ್ತು ಕೂರಿಸ್ಬಿಟ್ಟು ತೋರಿಸ್ಲಿ ನೋಡೋಣ. ಥ್ಯಾಂಕ್ ಯು. ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.